ಎಲ್ರಿಗೂ ನಮಸ್ಕಾರ. ಮಕ್ಕಳಿಗೆ ನಾವು ಒಳ್ಳೆ ಫ್ಯೂಚರ್ ಅನ್ನ ಕೊಡೋಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಹಣ ಸಂಪಾದನೆ ಮಾಡೋದ್ರಲ್ಲಿ ಬಿಸಿ ಆಗ್ಬಿಟ್ಟಿರ್ತೀವಿ. ಆದ್ರೆ ಅವರಿಗೆ ಬೇಕಾಗಿರೋದು ಹಣ ಅಲ್ಲ, ನಮ್ಮ ಸಮಯ. ಮಕ್ಕಳು ತುಂಬಾ ಬೇಗನೆ ಬೆಳ್ಕೊಂಡ್ಬಿಡ್ತಾರೆ. ಇವತ್ತು ಅಮ್ಮ ಕತೆ ಹೇಳ್ಕೊಡ್ತೀರಾ, ಅಪ್ಪ ಆಟಾಡೋಣ ಬನ್ನಿ ಅಂತ ಕರೆಯೋ ಮಕ್ಕಳು ನಾಳೆ ಬೆಳೆದು ದೊಡ್ಡವರಾಗಿ ತಮ್ಮ ಜೀವನದಲ್ಲೂ ಕೂಡ ಬ್ಯುಸಿ ಆಗ್ಬಿಡ್ತಾರೆ. ಆಗ ನಮಗೆ ನೆನಪಾಗೋದು ಅವ್ರ ಜೊತೆಗೆ ಕಳೆದಂತಹ ಆ ಕ್ಷಣಗಳು ಮಾತ್ರ. ಮಕ್ಕಳಿಗೆ ಶಿಕ್ಷಣ, ನೃತ್ಯ, ಸಂಗೀತ, ಉಡುಗೆ ತೊಡುಗೆ ಇವೆಲ್ಲದರ ಜೊತೆಗೆ ನಮ್ಮ ಪ್ರೀತಿ, ನಮ್ಮ ಗಮನ, ನಮ್ಮ ಜೊತೆಗಿನ ಕೆಲವು ಅತ್ಯಗತ್ಯ ಮತ್ತು ಅಮೂಲ್ಯವಾದ ಕ್ಷಣಗಳನ್ನ ನಾವು ಕೊಡೋಣ. ನಮ್ಮ ಕೆಲಸದ ನಡುವೆ ಬಿಡು ಮಾಡಿಕೊಂಡು 10 ನಿಮಿಷ ಆಟ ಆಡಿ ಕೈತು ತಿನ್ಸಿ ಒಂದ್ ಕತೆ ಹೇಳಿ ನಮ್ಮ ಮಕ್ಕಳ ಜೊತೆ ಬದುಕೋಣ. ಯಾಕೆ ಅಂದ್ರೆ ಹೋದ ಸಮಯ ಮತ್ತೆ ಬರಲ್ಲ, ಹೋದ ಬಾಲ್ಯವು ಮತ್ತೆ ಸಿಗಲ್ಲ.